ಪ್ರತಿಯೊಬ್ಬರು ಶ್ರೀ ಮಹಾಲಕ್ಷ್ಮಿಯನ್ನ ಪ್ರತಿದಿನ ಪೂಜಿಸ್ತಾರೆ. ಯಾಕಂದ್ರೆ ಶ್ರೀ ಮಹಾಲಕ್ಷ್ಮಿ ಇದ್ದಲ್ಲಿ ಸಿರಿ ಸಂಪತ್ತು, ಧನ ಕನಕ, ವಸ್ತು ವಾಹನಗಳು ವಾಸವಾಗಿರುತ್ತವೆ. ಇನ್ನು ಶ್ರೀ ಮಹಾಲಕ್ಷ್ಮಿ ಮನೆಗೆ ಬಂದು ವಾಸ ಮಾಡಬೇಕು ಅಂದ್ರೆ ಆ ಮನೆಯಲ್ಲಿ ಕೆಲವು ಪದ್ಧತಿಗಳನ್ನ ಆಚರಿಸಲೇಬೇಕು. ಮುಖ್ಯವಾಗಿ ಮನೆಯಲ್ಲಿ ಕಲಶ ಸ್ಥಾಪನೆ ಮಾಡಿಕೊಂಡ್ರೆ ಆ ಕಲಶದಲ್ಲಿಯೇ ದೇವಾನುದೇವತೆಗಳು ಬಂದು ನೆಲೆಸ್ತಾರೆ ಎನ್ನುವ ನಂಬಿಕೆ ಇದೆ. ಇನ್ನು ಅದೇ ಕಾರಣಕ್ಕೆ ನಮ್ಮ ಹಿರಿಯರು ಕೂಡ ಯಾವುದೇ ಪೂಜೆ ಪುನಸ್ಕಾರ ಆರಂಭ ಮಾಡಿದ್ರೆ ಕಲಶದಿಂದಲೇ ಪೂಜೆಯನ್ನು ಆರಂಭಿಸ್ತಾ ಇದ್ರು. ಪ್ರತಿನಿತ್ಯ ಪೂಜೆ ಮಾಡಿಕೊಳ್ಳುವವರು ಕಲಶ ಸ್ಥಾಪನೆಯಿಂದಲೇ ಪೂಜೆಯನ್ನು ಆರಂಭಿಸ್ತಾರೆ. ಕಲಶ ಸ್ಥಾಪನೆಯಲ್ಲಿ ಒಂದು ತಂಬಿಗೆಯಲ್ಲಿ ಒಂದು ತೆಂಗಿನಕಾಯಿಯನ್ನಿಟ್ಟು ಕಲಶವನ್ನ ಮಾಡಬೇಕು. ಇನ್ನೊಂದು ತೆಂಗಿನಕಾಯಿ ಇಲ್ಲದೆ ಕೇವಲ ಎಲೆಯಿಂದ ಕಲಶವನ್ನ ಸ್ಥಾಪಿಸಬಹುದು. ಇನ್ನು ಕಲಶವನ್ನ ಸ್ಥಾಪನೆ ಮಾಡಿಕೊಳ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನ ಮಾಡಬಾರದು. ಅದೇನಪ್ಪ ಅಂದ್ರೆ ಕಲಶವನ್ನ ಸ್ಥಾಪನೆ ಮಾಡುವಾಗ ಸಾಧ್ಯವಾದರೆ ಮಾವಿನ ಎಲೆ ಇಲ್ಲವೇ ವಿಳೆದೆಲೆಯನ್ನ ನಿಯಮವಾಗಿ ಉಪಯೋಗಿಸಬೇಕು. ತಾಮ್ರದ ತಟ್ಟೆ ಅಥವಾ ಹಿತ್ತಾಳೆ ತಟ್ಟೆಯನ್ನು ತೆಗೆದುಕೊಂಡು ಅದರ ಮೇಲೆ ಸ್ವಲ್ಪ ಅಕ್ಕಿಯನ್ನು ಹಾಕಿ ಅಕ್ಕಿಯಲ್ಲಿ ಅಷ್ಟದಳ ಪದ್ಮದ ಚಿತ್ರವನ್ನ ಬಿಡಿಸಿ ಅದರ ನಂತರ ಅರಿಶಿನ, ಕುಂಕುಮ, ಅಕ್ಷತೆಯನ್ನ ಸಮರ್ಪಿಸಿ ನಂತರ ಕಲಶದ ಚಂಬನ್ನ ಇಟ್ಕೊಳ್ಬೇಕು. ಅದಕ್ಕೆ ಅರಿಶಿನ ಕುಂಕುಮದಿಂದ ಗಂಧದಿಂದ ಅಲಂಕಾರ ಮಾಡಿಕೊಂಡು ಅಕ್ಕಿಯ ಮೇಲೆ ಅದನ್ನ ಇಟ್ಟು ಆ ಕಲಶಕ್ಕೆ ಶುದ್ಧವಾದಂತಹ ನೀರನ್ನ ಕಲಶದ ತುಂಬಾ ಹಾಕಬೇಕು. ನೀರು ಹಾಕಿದ ಮೇಲೆ ಆ ನೀರಿಗೆ ಅರಿಶಿನ ಕುಂಕುಮ ಸಮರ್ಪಿಸಿಕೊಂಡು ಒಂದು ನಾಣ್ಯವನ್ನ ಕಲಶದ ಒಳಗಡೆ ನೀರಿನ ಒಳಗಡೆ ಹಾಕಬೇಕು. ಮನೆಯಲ್ಲಿ ಬೆಳ್ಳಿಯ ನಾಣ್ಯಗಳಿದ್ರೆ ಅದನ್ನ ಕೂಡ ಹಾಕಬಹುದು. ಇನ್ನು ಕಲಶದ ಗಾತ್ರವನ್ನು ನೋಡಿಕೊಂಡು ಮೂರು ಅಥವಾ ಐದು ಎಲೆಗಳನ್ನ ಕಲಶದ ಒಳಗಡೆ ಹಾಕಬೇಕು. ನಂತರ ಕಲಶದ ಕುತ್ತಿಗೆಗೆ ಕಟ್ಟಲು ಮಾಂಗಲ್ಯವನ್ನ ಸಿದ್ಧಪಡಿಸಿಕೊಳ್ಬೇಕು. ಮನೆಯಲ್ಲಿ ಮಾಂಗಲ್ಯ ಇದ್ರೆ ಅದನ್ನ ಹಾಕಬೇಕು, ಇಲ್ಲ ಅಂದಾಗ ಅರಿಶಿನದ ಕೊಂಬನ್ನ ಕಟ್ಟಬಹುದು. ಅರಿಶಿನ ಕುಂಕುಮ ಹಚ್ಚಿ ಕಲಶಕ್ಕೆ ಮಾಂಗಲ್ಯವನ್ನ ಕಟ್ಟಿದ ನಂತರ ಎಲೆಯ ತುದಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂವಿನಿಂದ ಅಲಂಕಾರ ಮಾಡಬೇಕು. ಲಕ್ಷ್ಮೀ ದೇವಿಗೆ ಸುಗಂಧ ಭರಿತವಾದ ಹೂಗಳು ಅಂದ್ರೆ ತುಂಬಾ ಇಷ್ಟ, ಆದ್ರಿಂದ ಸಾಧ್ಯವಾದಷ್ಟು ಸುಗಂಧ ಭರಿತವಾದಂತಹ ಹೂಗಳನ್ನ ಸಮರ್ಪಿಸಿಕೊಂಡು ಶ್ರೀ ಮಹಾಲಕ್ಷ್ಮಿಯ ಕಲಶವನ್ನ ಸ್ಥಾಪಿಸಿಕೊಂಡು ಶ್ರೀ ಮಹಾಲಕ್ಷ್ಮಿಯನ್ನ ಬರಮಾಡಿಕೊಂಡು ಆಕೆಯನ್ನ ಪೂಜಿಸಿಕೊಂಡ್ರೆ ಸರ್ವ ಸಿದ್ಧಿಗಳು ಉಂಟಾಗುತ್ತವೆ. ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.